एवरीवन वेलकम बैक टू माय चैनल ब्यूटी फ्रॉम सो इवतना वीडियो नानु ना सिल्क साड़ी कलेक्शन मातनी सो वीडियो आलमोस्ट वन मंथ अंदे फाइनली इवानी सो ऐनडियो तोर्ता सारी बरी नं अस्टे नम्मू कूड़ा नाविबू ऐन वंदे सारे ब्लौज इबू होती वे ब्लौजन इबू स्टिच हाकड़ो आर माती सो इतू कूड़ा नंदू कूड़ा है सो नं इतचे सिल्क साड़ीस अगर तुम इष्ट आगते साड़ी कड़े नं इंट्रेस्ट तुम जास्ती आगे तुम तक अंत अन्सत रीसेंटी पर्चे मे सारीस तुम है सो इवते वीडियो नन हर यहाँ एंड वित् प्रईज मेनशन होती सो जास्त टाइम वेस्टमी वीडियो स्टार्ट सो फस्ट सारी स्टार्टी सो इत बंद बनारस सिल्क अराउंड 2500 पर्चे मूदन नं तुम इष्ट आगे तक अंत तक आ शापली नं यू अस्ट आगे नान प्रतियो तुम पर्टिक्युल अब्सर्व मातनी बॉर्डर मिडल बर डिसन अरे मिडल बर कलर बॉर्डर कलर बॉर्डर डल नी कलर अब्सर्व मातनी अब्सर्व मे नरू लाइट बे डल पर्चे मोलो इत डल पर्चे मोलो सो आर आई तुम सारी बॉर्डर तुम डलो लास्टली नन के शापी हमले याद इष्ट आगे नन आगे बर ऐन तप्तर अंत लास्टल ऐनारू पर्चे मोती अदे ताकू बट स्टिल तुम इष्ट इवे अंतल कलर कॉम्बिनेशन नम तुम इष्ट आगे लास्टली पर्चे मे इन स्कई ब्लू बॉर्डर के सो ईर पिको ग्रीन कॉम्बिनेशन इत नार्मल सिल्क बनारस सिल्क एंड तुम सॉफ्टी तुम चेना सो इन ब्लौज कूड़ा होलसे सो इत बंद ना फस्ट सारी वीडियो ना कंटिन्यू मोड़ोकिंत मुंचे नंगे लास्ट केलोंदिष्टु वीडियोस अल्ली तुम्हाने कमेंट्स बर्तित्तु ओंदु लिपस्टिक शेड नानु यावुदु अंत हेळिरलिल्ल यावुदु अंत सो नानु आ वीडियो अल्ली यूज माडिद्दु मामा अर्दु मोशियो मेट लांग स्टेल लिपस्टिक ई लिपस्टिक ना यूज माडिद्दे सो इदु होल ननत्र याव याव शेड्स इदे आ एल्ला शेड्स ना ई वीडियो अल्ली तोर्सोण अंत सो फर्स्ट नानु अवत्तिन वीडियो अल्ली यूज माडिद शेड बंदु 01 कार्नेशन न्यूड अंत सो लिपस्टिक अवोकाडो ऑयल मत्ते विटामिन ई इदे विटामिन ई अंद्रे लिप मेले पिगमेंटेशन रिमूव मे हेल्प अवोकाडो ऑयल बंद लिप तुम्बा चेन्नागि नरीश मे मॉइश्चराइज मे हेल्प लिपस्टिक यूज 12 अवर्स अप टू 12 अवर्स तक लिप्स मेले स्टे आगते नॉन ड्राइंग फार्मूला यूज ड्राई अन्सत लिप्स फील ड्राई फील आगत आर ऐनूल लिप्स मेले तुम मॉइश्चराइजिंग एंड तुम पिगमेंटेड आगे लिपस्टिक वन स्ट्रोक अप्लिकेशन सर्ती अप्लिकेशन नीटी लिपस्टिक अप्लाई आलो इत बंद स्मज प्रूफ तुम मॉइश्चराइजिंग आगे ये हार्मफुल टॉक्सिन हार्श केमिकल डेली यूज कूड़ा बे यूज लिप्स तुम चेना मॉइश्चराइज में डेली यूज यूज प्रॉब्लम एंड आलो ये हार्मफुल केमिकल डेली यूज डिफरेंट आगे 17 शेड्स यहाँ शेड्स इश आगते आ शेड्स ट्राइ मोदी इवते वीडियो नन हर यहा शेड्स अंत तोर्ती सो लिपस्टिक लिंक ना डिस्क्रिप्शन बॉक्स अल्ली कोट्टिर्तीनि अदरू बेकु अंत अंद्रे होगि चेक माड्बहुदु हागे स्क्रीन मेले काणुत्तिरुव नन्न कूपन कोड ना कूड यूस माड्बहुदु निमगे ई एल्ला प्रॉडक्ट्स कूड ई प्रॉडक्ट्स मामा ताप मामा वेबसाइट अमेज़ॉन फ्लिपकार्ट नायका हागे पर्पल ई एल्ला आप्स अल्लू सिगुत्ते सो निमगेल्लरिगू गोत्तिरुव हागे मामा बंदु ओंदु प्लास्टिक पॉजिटिव ब्रांड हागे 2025 दे आर एमिंग टू प्लांट 1 मिलियन ट्रीस एज अ पार्ट ऑफ देयर इनिशिएटिव सो नेक्स्ट सारी बंद ई थिंक सारी ना तुम वीडियोसली नोड़ीर अंत अंदी तुम वीडियोसली हाकी इत बंद सॉफ्ट सिल्क नानु नम्म मने ओपनिंग टाइम तक आ टाइमल तक सारी अदादे तुम सल हाकी रीसेंट शूटली शार्टसली तुम सल हाकी ई थिंक नोड़ीर अंत अंदी सो इन पिंक कलर सॉफ्ट सिल्क सारे ग्रीन लेमन ग्रीन सर बंद सो इे ब्लौज
ಸೊ ಸರಿಯಾಗಿ ಏನ್ ಕಲರ್ ಇದೆ ಅದೇ. ಇದು ಏನಂದ್ರೆ ಆಕ್ಚುಲಿ ಇದಕ್ಕೆ ಈ ವರ್ಕ್ ಹಾಕಿದ್ದು ನಾನೇ, ನಂಗೆ ಅವಾಗೇನೋ ಅಷ್ಟು ಪರ್ಫೆಕ್ಟ್ ಬರ್ತಾ ಇರಲಿಲ್ಲ, ಲೈನ್ ನಾನು ಎಲ್ಲೂ ಕಲ್ತಿದ್ದು ಕೂಡ ಅಲ್ಲ, ಟ್ರೈ ಮಾಡೋಣ ಅಂತ ಮಾಡಿದ್ದು. ಸೊ ಇದು ಹಾಕಿದ್ದೆ, ಇದು ಅಷ್ಟು ಪರ್ಫೆಕ್ಟ್ ಆಗಿ ಬಂದಿಲ್ಲ. ನೆಕ್ಸ್ಟ್ ಹಾಕಿರೋ ಬ್ಲೌಸ್ ಅಲ್ಲಿ ಇದಕ್ಕಿಂತ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಬೆಟರ್ ಆಗಿ ಬಂದಿದೆ. ಸೊ ಈ ಥರ ಬ್ಲೌಸ್. ಸೊ ಇದು ಬಂದು ಅರೌಂಡ್ 2,200 ಆರ್ 100ಗೆ ಪರ್ಚೇಸ್ ಮಾಡಿದ್ದು. ಈ ಸ್ಯಾರಿ ನಮ್ಗೆ ಇಷ್ಟು ಇಷ್ಟ, ಈಗ ಪರ್ಚೇಸ್ ಮಾಡಿರೋ ಎಷ್ಟೋ ಇದಕ್ಕಿಂತ ಎಕ್ಸ್ಪೆನ್ಸಿವ್ ಸ್ಯಾರೀಸ್ಗಿಂತ ನಮ್ಗೆ ಇದೇ ತುಂಬಾ ಇಷ್ಟ. ಫಸ್ಟ್ ರೀಸನ್, ತುಂಬಾ ಸಾಫ್ಟ್ ಆಗಿದೆ. ಆ್ಯಂಡ್ ಸೆಕೆಂಡ್ ರೀಸನ್, ಸೇಮ್ ಸಾಫ್ಟ್ ಸಿಲ್ಕ್ ರೇಂಜಲ್ಲೇ ನನಗೆ ಎಷ್ಟೇ ಬೆಟರ್ ಪ್ರೈಸು ತೊಗೊಂಡ್ರು ಕೂಡ ಇಷ್ಟು ಸಾಫ್ಟ್ ಯಾವುದೂ ಬಂದಿಲ್ಲ. ಆ್ಯಂಡ್ ಇದು ಕಲರ್ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಈಗಲೂ ಕೂಡ ನನ್ನ ಈ ಸಾರಿ ಒನ್ ಆಫ್ ದ ಫೇವ್ರೆಟ್. ಸೊ ಇದು ನೆಕ್ಸ್ಟ್ ಸಾರಿ ತೋರಿಸೋದಕ್ಕೆ ಇದಕ್ಕೆ ಒಂದು ಕನೆಕ್ಷನ್ ಇದೆ. ಏನಂದ್ರೆ ಫಸ್ಟ್ ಡೇ ಇದನ್ನು ನೋಡಕ್ಕೆ ಹೋದಾಗ ತುಂಬ ಸಾರೀಸ್ ಚೆನ್ನಾಗಿಲ್ಲ ನೋಡ್ಬಿಟ್ಟೆ, ಬಟ್ ಅವತ್ತು ಪರ್ಚೇಸ್ ಮಾಡಲಿಲ್ಲ. ಇದು ಒಂದೇ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಡೇ ಮನೆಗೆ ಹೋದ್ಮೇಲೆ ಕೂತು ಥಿಂಕ್ ಮಾಡಿದಾಗ ಇನ್ನೊಂದು ತೊಗೊಳೋಣ, ಇನ್ನೊಂದು ತೊಗೊಳೋಣ ಅನ್ನಿಸ್ತು. ಅವಾಗ ಹೋಗಿ ಅಮ್ಮನ ಹತ್ರ ಕೇಳಿದಾಗ ಓಕೆ ಅಂತ ಹೇಳಿದ್ರು. ಅವಾಗ ಹೋಗಿ ಈ ಗ್ರೀನ್ ಕಲರ್ ಸ್ಯಾರಿನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. ಇದು ಕೂಡ ಅಷ್ಟೇ, ನನಗೆ ತುಂಬ ಇಷ್ಟ ಆದ್ಮೇಲೆ ನಾನು ಪರ್ಚೇಸ್ ಮಾಡ್ಕೊಂಡು ಮಾಡಿದ್ದು. ಅದೇನಂದ್ರೆ ಬಟ್ಟೆ ಅಂಗಡಿಗೆ ಬಟ್ಟೆ ಅಂಗಡಿಗೆ ಹೋದಾಗ ಅದು ಮೇ ಬಿ ಆ ಲೈಟ್ಸ್ಗೆ ಅನ್ಸುತ್ತೆ, ಎಲ್ಲ ಸಾರಿನೂ ಫುಲ್ ಲೈಟಿಂಗ್ ಫುಲ್ ಮಿಂಚ್ತಾ ಇರುತ್ತೆ. ಯಾವ ಸಾರಿ ನೋಡಿದ್ರು ಕೂಡ ತಗೋಬೇಕನ್ಸುತ್ತೆ. ನಮಗೂ ಕೂಡ ಅದೇ ಥರ ಆಗಿ ಈ ಸಾರಿನ ಪರ್ಚೇಸ್ ಮಾಡಿದ್ದು. ಇದು ಏನಂದ್ರೆ ಗ್ರೀನ್ ಕಲರ್ ಸಾರಿಗೆ ಪಿಂಕ್ ಬಾರ್ಡರ್. ಇದು ನಾರ್ಮಲಿ ಎಲ್ಲ ಸಾರೀಸ್ಗೂ ಗೋಲ್ಡನ್ ಜರಿ ಬರುತ್ತೆ, ಬಟ್ ಇದು ಗೋಲ್ಡನ್ ಜರಿ ಆ ಥರ ಎಲ್ಲ ಏನೂ ಬಂದಿಲ್ಲ, ಸಿಲ್ವರ್ ಅಲ್ಲಿ ಬಂದಿದೆ. ನಂಗೆ ಸ್ವಲ್ಪ ಯೂನಿಕ್ ಅನ್ನಿಸ್ತು, ಹಾಗಾಗಿ ಪರ್ಚೇಸ್ ಮಾಡಿದೆ. ಸೊ ಇದು ಸಾರಿನಲ್ಲೆಲ್ಲ ಈ ಥರ ಬುಟ ವರ್ಕ್ಸ್ ಇದೆ, ಹೋಲ್ ಸಾರಿಗೆ ಈ ಥರ ಬುಟ ವರ್ಕ್ಸ್ ಇದೆ. ಸೊ ಅದೆಲ್ಲ ಆ್ಯಂಡ್ ಇದರಲ್ಲಿ ಬಾರ್ಡರಲ್ಲೂ ಕೂಡ ಸ್ಪೆಷಲಿ ಗ್ರೀನ್ ಸಾರಿ ಸಿಲ್ವರ್ ಜರಿನ ಬಂದಿರೋದು. ಆ್ಯಂಡ್ ಇದಕ್ಕೆ ಇಫ್ ನೀವು ಗೆಸ್ ಮಾಡಿದ್ರೆ ಆಲ್ರೆಡಿ ಗೊತ್ತಾಗಿರುತ್ತೆ, ಸರಿಗೆ ಬಂದು ಪಿಂಕ್ ಕಲರ್ ಇರೋದು. ಓಕೆ ಸೆಲಗ ಸರ್. ಸೊ ಓಕೆ ಸರಿಗೆ ಬಂದು ಈ ಥರ ಫುಲ್ ರಿಚ್ ವರ್ಕ್ ಇದೆ. ಇದನ್ನ ನಾನು ಅರೌಂಡ್ 4,800ಗೆ ಪರ್ಚೇಸ್ ಮಾಡಿದ್ದು. ಈ ಸಾರಿಗೆ ಬ್ಲೌಸ್ದು ವರ್ಕ್ ಹಾಕಿದ್ದು ನಾನೇ. ಸೊ ಇದು ನನಗೆ ಆ ಬ್ಲೌಸ್ಗೆ ಕಂಪೇರ್ ಮಾಡಿದ್ರೆ ಅಷ್ಟೊತ್ತಿಗೆ ಇದು ನಂಗೆ ಒಂದು ಐಡಿಯಾ ಬಂದಿತ್ತು ಯಾವ ಥರ ಹಾಕೋದು ಅಂತ ಯೂಟ್ಯೂಬ್ ನೋಡಿ ನೋಡಿ. ಇದು ನಂಗೆ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಅಂತ ಅನ್ನಿಸ್ತು ವರ್ಕ್. ಸೊ ಇದು ಇಷ್ಟು ವರ್ಕ್ ಹಾಕಿದ್ದು ಕೂಡ ನಾನೇ. ಸೊ ಇದೇನಂದ್ರೆ ಕೆಲವೊಂದಿಷ್ಟು ಬೀಡ್ಸ್ ಮತ್ತೆ ಕುಂದನ್ಸ್ನ ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೆ, ಅದರಿಂದ ಹಾಕಿದ್ದು. ಮತ್ತೆ ಈ ಥರ ಎಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಫ್ಲವರ್ ಟೈಪ್ ಎಲ್ಲ ಮಾಡಿದ್ದೀನಿ. ಆ್ಯಂಡ್ ಸೇಮ್ ಇದು ನನಗೆ ಆಲ್ಮೋಸ್ಟ್ ತುಂಬಾ ಟೈಮ್ ಹಿಡಿತು. ಇದನ್ನು ನಾನು ಮದುವೆಗೆ ಫಸ್ಟ್ ಟೈಮ್ ಹಾಕೊಂಡು ಹೋಗಿದ್ದೆ. ಅದು ಬೆಳಗ್ಗೆ ಮಿಡ್ನೈಟ್ 2 o'clock ತನಕ ವರ್ಕ್ ಹಾಕಿ, ಮತ್ತೆ ಬೆಳಗ್ಗೆ 5 o'clock ತನಕ 5 o'clockಗೆ ಎದ್ದು ವರ್ಕ್ ಹಾಕಿ ಆಮೇಲೆ ರೆಡಿ ಹಾಕಿ ಹೋಗಿದ್ದೆ. ಬಿಕಾಸ್ ಕಂಪ್ಲೀಟ್ ಆಗಬೇಕು, ಇದೇ ಸಾರಿ ಉಟ್ಕೊಂಡು ಹೋಗ್ಬೇಕು ಅಂತ ನನ್ನ ತಲೆಯಲ್ಲಿತ್ತು. ಹಾಗಾಗಿ ಇಡೀ ರಾತ್ರಿ ವರ್ಕ್ ಆಗಿದೆ, ಒಂದು 2 hours ಆ್ಯಂಡ್ ಈ ತಿಂಗ 3 hoursನೂ ಅಷ್ಟೇ ನಿದ್ದೆ ಮಾಡಿದ್ದೆ ಅಂತ ಅನ್ಸುತ್ತೆ. ಸೊ ಹಿಂದೆ ಎಲ್ಲ ಈ ಥರ ಹಾಕಿದ್ದೀನಿ, ಆ್ಯಂಡ್ ಸ್ಲೀವ್ಸ್ಗೆ ಈ ಥರ, ಆ್ಯಂಡ್ ಮುಂದೆ ಬಂದು ಈ ಥರ. ಇದು ಹಾಕೊಂಡಿರೋದು ಫೋಟೋಸ್ ನನ್ನ ಹತ್ರ ತುಂಬಾ ಇದೆ, ಪಿಕ್ಚರ್ಸ್ ಇನ್ಸರ್ಟ್ ಮಾಡ್ತೀನಿ, ನೀವು ಅದನ್ನೇ ನೋಡ್ಬೋದು. ಸೊ ನಾನು ಪರ್ಚೇಸ್ ಮಾಡಿರೋ ನೆಕ್ಸ್ಟ್ ಸಾರಿ ಬಂದು ಒಂದೇ ಟೈಮಲ್ಲಿ 2 2 sarees ಪರ್ಚೇಸ್ ಮಾಡಿದ್ದು. ಏನಂದರೆ ಅದರ ಒಂದು ಪರ್ಚೇಸ್ ಮಾಡೋದು ಅಂತ ಹೋಗಿದ್ದು. ಆ ಟೈಮಲ್ಲಿ ನನಗೆ ನನ್ನ ಪಕ್ಕ ಕೂತಿರೋರೊಬ್ಬರು ಈ ಕಲರ್ ಕಾಂಬಿನೇಷನಲ್ಲಿ ಬೇರೆ ಕಲರ್ ಕಾಂಬಿನೇಷನಲ್ಲಿ ಸೇಮ್ ಇದೇ ರೇಂಜ್ ಸ್ಯಾರೀಸ್ ನೋಡ್ತಿದ್ವಿ, ಎಲ್ಲ ಕೂಡ ಸೇಮ್ ಕಲರ್ ಚೇಂಜ್ ಇತ್ತು. ಅದೇನಂದರೆ ಪರ್ಪಲ್ ಬಾರ್ಡರ್ ಇತ್ತು, ಇದು ಪಿಂಕ್ ಇದೆ. ಸೊ ನನಗೆ ಅವರು ಹುಡು ಅವ್ರು ನೋಡ್ತಿರ್ಬೇಕಾದ್ರೆ ನಮ್ಗೆ ನೋಡಿ ತುಂಬಾ ಇಷ್ಟ ಆಗ್ಬಿಡ್ತು ಆ ಕಲರ್ ಕಾಂಬಿನೇಷನ್ ಎಲ್ಲನು. ಸೊ ನಾನು ಹೇಳಿದೆ ನಂಗೆ ಇದೇ ಥರ ಬೇಕು ಸ್ಯಾರಿ ಅಂತ. ಆವಾಗ ಆ ಥರ ಕಲರ್ ಕಾಂಬಿನೇಷನ್ ನಂಗೆ ಸಿಗಲಿಲ್ಲ, ಬಟ್ ಅದರಲ್ಲೇ ಈ ಸ್ಯಾರೀಸ್ ಇತ್ತು. ಓಕೆ ಇದಾದ್ರೂ ಪರವಾಗಿಲ್ಲ, ನಂಗೆ ಮಾತ್ರ ಇಷ್ಟ ಆಯಿತು. ಈ ಥರ ಕಲರ್ಸ್ ನಾನು ತುಂಬ ನೋಡಿಲ್ಲ ಸಿಲ್ಕ್ ಸ್ಯಾರೀಸಲ್ಲಿ. ಸೊ ನನಗೆ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಆ್ಯಂಡ್ ಇದು ತುಂಬಾ ಅಫೋರ್ಡಬಲ್ ರೇಂಜಲ್ಲಿ ಇತ್ತು, 1800 rupees ಅಷ್ಟೇ ಇದ್ದಿದ್ದು, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ಸೊ ಇದು ಬಾರ್ಡರ್ ಬಂದು ಈ ಥರ ಒಂಥರ ಪಿಂಕ್ ಆ್ಯಂಡ್ ರೆಡ್ ಮಿಡಲಲ್ಲಿ, ಆ ಕಡೆ ಪಿಂಕ್ ಕೂಡ ಅಲ್ಲ, ಈ ಕಡೆ ರೆಡ್ ಕೂಡ ಅಲ್ಲ, ಆ ಥರ ಇದೆ. ಆ್ಯಂಡ್ ಇದು ಬುಟಾಸ್ ಎಲ್ಲ ಗೋಲ್ಡನ್ ಕಲರಲ್ಲಿ ಬಂದಿದೆ. ಈ ಗ್ರೀನ್ ನನಗೆ ಒಂಥರ ಲೈಟ್ ಗ್ರೀನ್ ತುಂಬಾ ಯುನೀಕ್ ಕಲರ್ ಅನಿಸ್ತು, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಇದಕ್ಕೇನಂತ ಅಂದರೆ ಬ್ಲೌಸನ್ನು ಹೊಲಿಸಿಲ್ಲ, ಹಾಗೇನೆ ಇದೆ. ಅವತ್ತೇ ಇನ್ನೊಂದು ಸಾಫ್ಟ್ ಸಿಲ್ಕ್ ಸ್ಯಾರಿನ ಪರ್ಚೇಸ್ ಮಾಡಿದೆ. ಇದೇನಂದರೆ ಈ ಥರ ಏನು ಕಲರ್ ಅಂತೀವಿ ಇದಕ್ಕೆ, ಗ್ರೇ. ಓಕೆ ಗ್ರೇ ಕಲರ್ಗೆ ಈ ಥರ ಪಿಂಕ್ ಮತ್ತು ಬ್ಲೂ ಪಿಂಕ್ ಗೋಲ್ಡನ್ನಲ್ಲಿ ಬುಟ ಬಂದು ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಬ್ಲೂವಲ್ಲಿ ಮತ್ತು ಪಿಂಕಲ್ಲಿ ಈ ಥರ ವರ್ಕ್ ಬಂದಿದೆ. ಈ ಥರ ಸಿಲ್ವರ್ ಗೋಲ್ಡನ್ ಬಾರ್ಡರ್ ಬಂದಿದೆ. ಇದಕ್ಕೆ ಏನಂದರೆ, ಸೊ ಇದು ಇವಾಗ ನೋಡಬೇಕಾದ್ರೆ ಚೆನ್ನಾಗಿ ಅನ್ಸಲ್ಲ, ಬಟ್ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಸರಗು ಬಂದು ಈ ಥರ ಪಿಂಕ್ ಕಲರಲ್ಲಿ ಬಂದಿದೆ. ನನಗೆ ಆಲ್ಮೋಸ್ಟ್ ಯಾವ ಸಾರೀಸ್ ನೋಡಿದ್ರು ಕೂಡ
ಪಿಂಕ್ ತುಂಬಾನೇ ಹೇಳ್ತಾ ಬಿಕಾಸ್ ನನ್ ಪಿಂಕ್ ತುಂಬಾನೇ ಇಷ್ಟ ಆಗುತ್ತೆ. ಸೊ ಇದಕ್ಕೆ ಇದು ಈ ಬ್ಲೌಸ್ ನ ನಾನಲ್ಲ, ಇದು ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ನೀಟಾಗಿ ಡೀಟೇಲ್ ವರ್ಕ್ ಇದೆ. ಇದು ನಾನು ಹಾಕ್ಸಿದ್ದು ಮಗ್ಗಮ್ ವರ್ಕ್. ನನ್ನ ಹತ್ರ ಆಲ್ಮೋಸ್ಟ್ ಪಿಂಕ್ ಬ್ಲೌಸಸ್ಸೇ ಇರೋದ್ರಿಂದ, ಪಿಂಕ್ ಸ್ಯಾರೀಸೇ ಇರೋದ್ರಿಂದ ಯಾವ ಸ್ಯಾರಿ ಬೇಕಿದ್ರು ಪಿಂಕ್ ಕಲರ್ ಬ್ಲೌಸ್ ಮ್ಯಾಚ್ ಆಗುತ್ತೆ ಅಂತ ಬಂದನ್ನ ನೀಟಾಗಿ ಪ್ರೊಫೆಷನಲ್ಸ್ ಕೈಯಲ್ಲಿ ಹಾಕ್ಸೋಣ, ಹಬ್ಬ ನೀಟಾಗಿ ವರ್ಕ್ ಬರೋರ ಹತ್ರ ಅಂತ ಇದನ್ನ ಹಾಕ್ಸಿದ್ದು. ಸೊ ನಾನು ಒಂದು ಫೋಟೋ ನೋಡಿದ್ದೆ, ಅದರಲ್ಲಿ ಈ ಥರ ವರ್ಕ್ ಇತ್ತು, ನಂಗೆ ಅದು ಇಷ್ಟ ಆಯಿತು. ಬಟ್ ಇದು ನಾನು ಹೇಳಿದ ರೇಂಜ್ಗೆಲ್ಲ ಬಂದಿಲ್ಲ ಈ ಥರ ವರ್ಕ್. ಈ ಥರ ಚಿಕ್ಕ ಚಿಕ್ಕ ಫ್ಲವರ್ಸ್ ಎಲ್ಲ ಅದ್ರಲ್ಲಿ ತುಂಬಾ ಇತ್ತು ಸ್ಲೀವ್ಸ್ ತುಂಬ, ಬಟ್ ಅವ್ರು ನಂಗೆ ತುಂಬ ಕಡಿಮೆ ಹಾಕ್ಕೊಟ್ಟಿದ್ದಾರೆ. ಬಟ್ ಇಟ್ಸ್ ಓಕೆ, ಸ್ಟಿಲ್ ವರ್ಕ್ ತುಂಬ ನೀಟಾಗಿ ಬಂದಿದೆ. ಆ್ಯಂಡ್ ಹ್ಯಾಂಗಿಂಗ್ಸ್ ಈ ಥರ, ಸೊ ಈ ಥರ ಹ್ಯಾಂಗಿಂಗ್ಸ್ ಇದನ್ನ ಹೇಳಿರಲಿಲ್ಲ, ಅವರೇ ಮಾಡಿರೋದು. ಬ್ಯಾಕ್ ವರ್ಕ್ ಬಂದು ಈ ಥರ ಬಂದಿದೆ, ಫ್ರಂಟ್ ಅಲ್ಲಿ ಈ ಥರ. ಆ್ಯಂಡ್ ಈ ಸ್ಯಾರಿನ ನಾನು ಪರ್ಚೇಸ್ ಮಾಡಿದ್ದು 3,800 ರುಪೀಸ್ಗೆ. ಇದು ಐ ಥಿಂಕ್ ಒಂದು 6 ಮಂತ್ಸ್ ಆಯಿತು ಅಂತ ಅನ್ಕೋತೀನಿ ಇದನ್ನು ಪರ್ಚೇಸ್ ಮಾಡಿ. ಸೊ ಈ 6 ಮಂತ್ಸಿಂದ ಪರ್ಚೇಸ್ ಮಾಡಿರೋ ಈ ಥರ ಸಾಫ್ಟ್ ಸಿಲ್ಕ್ ಸ್ಯಾರೀಸೇ ಒಂದು 3-4 ಇದೆ. ಸೊ ಇದು ಬಂದು 3,800. ಇದೇ ರೇಂಜಲ್ಲಿ ನನ್ನ ಹತ್ರ ಸೇಮ್ ರೇಂಜಲ್ಲಿ ಇನ್ನೊಂದು ಸ್ಯಾರಿ ಇದೆ, ಅದು ಬಂದು ಲಾಸ್ಟ್ ಮೇಕಪ್ ವಿಡಿಯೋನಲ್ಲಿ ಹಾಕಿದ್ದೆ. ಅದು ಈ ಸ್ಯಾರಿ ನಾನು ಅವತ್ತೇ ಫಸ್ಟ್ ಟೈಮ್ ಹಾಕಿದ್ದು, ಅದಕ್ಕಿಂತ ಮುಂಚೆ ಯಾವತ್ತೂ ಆ ಸ್ಯಾರಿನ ಹಾಕಿರಲಿಲ್ಲ. ಯಾವ್ದಾದ್ರು ಫಂಕ್ಷನ್ಸ್ಗೆ ಮದುವೆ ಫಂಕ್ಷನ್ಸ್ ಹಾಕೊಂಡು ಹೋಗೋಣ ಅಂತ ಇಟ್ಕೊಂಡಿದ್ದೆ, ಯಾವುದೋ ಫಂಕ್ಷನ್ಸ್ ಬರಲೇ ಇಲ್ಲ, ಹಾಗಾಗಿ ವಿಡಿಯೋನಲ್ಲಿ ಹಾಕೊಂಡೆ. ಸೊ ಇದು ಬಂದು ಈ ಥರ ಗ್ರೀನ್ ಮೆಹಂದಿ ಗ್ರೀನ್ ಕಲರಲ್ಲಿ ಆ್ಯಂಡ್ ಗೋಲ್ಡನ್ ಬಾರ್ಡರ್ ಬಂದಿದೆ. ಆ್ಯಂಡ್ ಇದಕ್ಕೆ ಬ್ಲೌಸ್ ಸಾರಿ ಸರಕ್ಕೆ ಬಂದು ಈ ಥರ ಬ್ಲೂ ಕಲರಲ್ಲಿದೆ. ಇದು ಕೂಡ ಸೇಮ್ ರೇಂಜ್ ಇದೆ, 3,800. ಇದು ಒಂದೇ ಟೈಮಲ್ಲಿ ನಾನು ನೋಡಿ ತೊಗೊಂಡಿದ್ದು, ಅಂದರೆ ಬೇರೆ ಬೇರೆ ದಿನ, ಬಟ್ ಈ ಸಾರಿನ ನಾನು ನೋಡಿದ್ದೆ ಆವಾಗಲೇ ಸೇಮ್ ರೇಂಜಲ್ಲಿ, ಒಂದೇ ಶಾಪಲ್ಲಿ ತೊಗೊಂಡಿದ್ದು. ಇವೆಲ್ಲ ಸೇಮ್ ರೇಂಜಲ್ಲಿ ಬೇರೆ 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 ಕಲರ್ಸ್ ಇದ್ದಿದ್ದು. ಅದರಲ್ಲಿ ಈ ಎರಡು ಸ್ಯಾರೀಸ್ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇದರಲ್ಲಿ ನಾನು ಹೊಲಿಸಿರೋ ಬ್ಲೌಸ್ ಬಂದು ಥ್ರೆಡ್ ವರ್ಕ್ ಅಂತಾರಲ್ಲ ಮಗ್ಗ ವರ್ಕ್ ಅಲ್ಲ, ಎಂಬ್ರಾಯ್ಡರಿ ವರ್ಕ್, ಅದನ್ನು ಹಾಕ್ಸಿದ್ದು ಮಷೀನಿಂದ ಹಾಕ್ತಾರಲ್ಲ ಅದು. ಸೊ ಸ್ಲೀವ್ಸ್ ಬಂದು ಈ ಥರ ಕಾಣಿಸುತ್ತೆ. ನಾನು ಇದು ಬ್ಯಾಕಲ್ಲಿ ನೆಟ್ ವರ್ಕ್ ಹೇಳಿದ್ದೆ, ಬಟ್ ಈ ಕಲರ್ ನೆಟ್ ಎಲ್ಲೂ ಸಿಗಲಿಲ್ಲ ಅಂತ ಲಾಸ್ಟಲ್ಲಿ ಕಟ್ ಮಾಡಿಬಿಟ್ಟಿದ್ರು, ಏನು ಮಾಡೋಕ್ಕಾಗಲಿಲ್ಲ ಅಂತ ಈ ಥರ ವರ್ಕ್ ಹಾಕ್ಕೊಟ್ಟಿದ್ದು. ಸೊ ಸ್ಲೀವ್ಸ್ ಬಂದು ಈ ಥರ ಕಾಣಿಸುತ್ತೆ, ಬ್ಯಾಕ್ ವರ್ಕ್ ಬಂದು ಈ ಥರ ಇದೆ, ಆ್ಯಂಡ್ ಫ್ರಂಟಲ್ಲಿ ಈ ಥರ ಕಾಣಿಸುತ್ತೆ. ಈ ಸ್ಯಾರಿಗೆ ನನ್ನ ಬ್ಲೌಸ್ಗಿಂತ ನನಗೆ ನಮ್ಮಮ್ಮನ ಬ್ಲೌಸ್ ತುಂಬಾ ಇಷ್ಟ ಆಯಿತು, ಅವರ ಬ್ಲೌಸಿಗಿರೋ ವರ್ಕ್ ಇನ್ನೂ ಚೆನ್ನಾಗಿದೆ. ಸೊ ಅವ್ರ ಬ್ಲೌಸ್ ಬಂದು ಈ ಥರ ಇದೆ. ಅವ್ರು ಇಷ್ಟು ನೀಟಾಗಿ ಸ್ಟೋನ್ಸ್ ಎಲ್ಲ ಹಚ್ಕೊಟ್ಟಿಲ್ಲ, ಇದು ಸ್ಟೋನ್ಸ್ ಹಚ್ಚಿದ್ ನಾನೇ ಒಂದೊಂದು ಸ್ಟೋನ್ಸ್ನ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ, ಇದು ಕಾಂಚೀವರಂ ಕಾಂಚೀಪುರಂ ನಂಗೆ ಗೊತ್ತಿಲ್ಲ, ಅದರ ಬಂದು ಇದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಅಮ್ಮಂಗೆ ತುಂಬ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನ್ ಅಂತ ಪರ್ಚೇಸ್ ಮಾಡಿದ್ದು. ಸೊ ಏನಂದರೆ ಇದು ಈ ಥರ ಒಂಥರ ಎಲ್ಲೋನೂ ಅಲ್ಲ, ಗೋಲ್ಡನಲ್ಲಿ ಬರುತ್ತೆ, ಒಂಥರ ಹರ್ಷಿಣದ ಕಲರ್ ಇರುತ್ತಲ್ಲ ಆ ಥರ ಎಲ್ಲೋ. ಸೊ ಇದಕ್ಕೆ ಈ ಥರ ಎಲ್ಲ ಗೋಲ್ಡನ್ ಕಲರಲ್ಲಿ ಚಿಕ್ಕ ಚಿಕ್ಕ ಬುಟಾಸ್ ಬಂದಿದೆ, ಆ್ಯಂಡ್ ಬಾರ್ಡರ್ ಬಂದು ಈ ಥರ ಕಾಣಿಸುತ್ತೆ. ಇದು ನನಗೆ ಇದರಲ್ಲಿ ಇಷ್ಟ ಆಗಿದೆಯೇನಂದರೆ ಈ ಸೆರಗು ತುಂಬಾ ರಿಚ್ ಅನಿಸುತ್ತೆ, ಫುಲ್ ಗೋಲ್ಡನ್ ಕಲರಲ್ಲಿ ಎಲ್ಲ ವರ್ಕ್ ಇದೆ, ನಮಗೆ ಇದು ತುಂಬಾ ರಿಚ್ ಅನ್ನಿಸ್ತಿತ್ತು, ಹಾಗಾಗಿ ನಮ್ಗೆ ಇದೊಂದೇ ಇಷ್ಟ ಆಗಿತ್ತು. ಬಟ್ ಸಿನ್ಸ್ ಸಾರಿ ಅವ್ರಿಗೇನೆ ತೊಗೊಳಕ್ ಹೋಗಿದ್ರಿಂದ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದೇ ತೊಗೊಳ್ಳಿ ಅನ್ನೋದಿತ್ತು. ನಾನು ಪರ್ಚೇಸ್ ಮಾಡೋದು ಬೇಡ, ಅವರಿಗೆ ಫೈನಲ್ ಆಗಿ ಅವ್ರು ಇದು ಓಕೆ ಅಂದಿದ್ದೆ ಪರ್ಚೇಸ್ ಮಾಡೋಣ ಅಂತ, ಹಾಗಾಗಿ ನಂಗೆ ಇಷ್ಟ ಆಗಲಿಲ್ಲ ನಾನು ಕೂಡ ಪರ್ಚೇಸ್ ಮಾಡಿದ್ದೆ. ಮೇ ಬಿ ನನ್ನ ಟೇಸ್ಟ್ ಚೆನ್ನಾಗಿಲ್ಲದೇ ಇರ್ಬೋದು, ಬಟ್ ಅಷ್ಟೊಂದು ನಂಗೆ ಇಷ್ಟ ಆಗಲಿಲ್ಲ ಇದು. ಬಟ್ ಏನಂದರೆ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಒಂದು ಮೇಕಪ್ ವಿಡಿಯೋಲಿ ಹಾಕೊಂಡಿದ್ದೆ, ತುಂಬ ಜನ ಒಂಟಿ ಪಿನ್ ಅಂದರೆ ಸಿಂಗಲ್ ಆಗಿ ಹಿಂಗೆ ಬಿಡಬೇಕಿತ್ತು, ಹಿಂಗೆ ಮಡ್ಚಬಾರ್ದಿತ್ತು ಅಂತ ಹೇಳೋದು, ಅದು ನಂಗೆ ಹಾಕೊಳಕ್ಕೆ ಬರದೆ ಆ ಥರ ಹಾಕೊಂಡಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಬಟ್ ನೀಟಾಗಿ ಉಟ್ಕೊಂಡ್ರೆ ಈ ಸ್ಯಾರೀಸ್ ತುಂಬಾ, ಈ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಆ್ಯಂಡ್ ತುಂಬಾ ರಿಚ್ ಅನಿಸುತ್ತೆ. ಸೊ ಬ್ಲೌಸ್ ಬಂದು ಈ ಥರ ಬಂದಿದೆ, ಇದು ಅಮ್ಮಂಗೂ ಆಗುತ್ತೆ ನಂಗೂ ಆಗುತ್ತೆ. ಏನಂದರೆ ಇವಾಗ ನಾನು ಹಿಡ್ಸಿದ್ದೀನಿ ಅದಕ್ಕೆ ನಂಗೆ ಅಷ್ಟೇ ಆಗುತ್ತೆ, ಬಟ್ ಅವ್ರಿಗೆ ಬೇಕು ಅಂದರೆ ಒಂದು ಹೊಲಿಗೆ ಬಿಚ್ಚಿಕೊಂಡ್ರೆ ಅವರು ಹಾಕೋಬೋದು, ಮತ್ತು ನಂಗೆ ಬೇಕಾದಾಗ ನಾನು ಹಿಡಿಸ್ತೀನಿ ಈ ಥರ. ಸೊ ಇದು ಬಂದು ಎಂಬ್ರಾಯ್ಡ್ರಿ ಅದು ಮಷೀನ್ ವರ್ಕ್ ಬರುತ್ತಲ್ಲ ಅದು ಮಾಡಿಸಿದ್ದು. ಸೊ ಇದು ಕೂಡ ಸ್ಟೋನ್ಸ್ ನಾನೇ ಹಚ್ಚಿದ್ದು, ಅವರು ತುಂಬ ಚೀಪ್ ಕ್ವಾಲಿಟಿ ಸ್ಟೋನ್ಸ್ ಯೂಸ್ ಮಾಡ್ತಾರೆ, ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ಇದಕ್ಕೂ ಕೂಡ ಸ್ಟೋನ್ಸ್ ನಾನೇ ಹಚ್ಚಿರೋದು. ಸೊ ಫ್ರಂಟಲ್ಲಿ ಈ ಥರ ವರ್ಕ್ ಇದೆ, ಆ್ಯಂಡ್ ಸ್ಲೀವ್ಸ್ ಬಂದು ನಾನು ತುಂಬ ಸಿಂಪಲ್ ವರ್ಕ್ ಹೇಳಿದ್ದೆ ಇದಕ್ಕೆ, ಯಾವುದಾದ್ರು ಜಸ್ಟ್ ಸ್ಲೀವ್ಸ್ಗೆ ಯಾವುದಾದ್ರು ಜಸ್ಟ್ ಒಂದು ಫ್ಲವರ್ ಅಂತ. ಸೊ ನಾನು ಪರ್ಚೇಸ್ ಮಾಡಿರೋ ನೆಕ್ಸ್ಟ್ ಸ್ಯಾರಿ ಬಂದು ಇದು, ಇದ್ರ ಜೊತೆಗೆ ನನಗೆ ಸ್ವಲ್ಪ ಮೆಮೊರೀಸ್ ಇದೆ. ಏನಂದರೆ ನನ್ನ ಹತ್ರ ಇದ್ಯಾವುದು ಇದ್ರಲ್ಲಿ ತೋರಿಸಿರೋ ಒಂದು ಸ್ಯಾರೀಸ್ ಕೂಡ ಇರಲಿಲ್ಲ, ಅವಾಗ ಫಸ್ಟ್ ಸಿಲ್ಕ್ ಸ್ಯಾರಿ ಅಂತ ಪರ್ಚೇಸ್ ಮಾಡಿದ್ದು ಇದೊಂದೇ. ಇದು ಪ್ರೈಸ್ ಕೂಡ ಅಷ್ಟೇ,
1500 ಆ 1400 ಇಲ್ಲ 1600 ಮೂರಲ್ಲಿ ಒಂದು ಪ್ರೈಸ್ ಅದಕ್ಕೆ ಪರ್ಚೇಸ್ ಮಾಡಿದ್ದು ಇವಾಗ ಸಿನ್ಸ್ ನಾನು ಅರ್ನ್ ಮಾಡ್ತಿದ್ದೀನಿ ಯೂಟ್ಯೂಬ್ ಇಂದ ಅದು ಇದು ಇವಾಗ ಯಾವ ಸಾರಿ 10,000 ತನಕ ಬೇಕು ಅಂತ ಅಂದ್ರೆ ಕೂಡ ಪರ್ಚೇಸ್ ಮಾಡ್ಬೋದು ಬಟ್ ಈ ಸಾರಿ ಪರ್ಚೇಸ್ ಮಾಡಿದಾಗ ನಾನು ಪಿ ಯು ಸಿ ಇದ್ದಿದ್ದು ಆ ಟೈಮಲ್ಲಿ ಒಂದು ನನ್ನ ಹತ್ರ ಈ ಸಾರಿ ಇರಲಿಲ್ಲ ಈ ಥರ ಸಾರಿ ಇರಲಿಲ್ಲ ಆವಾಗ ಈ ಸಾರಿ ತೊಗೊಂಡಾಗ ನಮಗೆ ಇದು ಕಲರ್ ಕಾಂಬಿನೇಷನ್ ಎಲ್ಲಾನು ತುಂಬಾ ಇಷ್ಟ ಆಗೋಗಿತ್ತು ಆವಾಗ ಏನೋ ಟಿಕ್ಟಾಕ್ ಇತ್ತು ರೀಲ್ಸ್ ಟಿಕ್ಟಾಕ್ ಎಲ್ಲ ಮಾಡಬೇಕಾದ್ರೆ ನಾನು ಈ ಸಾರಿನ ತುಂಬ ಸಲ ಹಾಕೊಂಡಿದ್ದೆ ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬ ಯೂಟ್ಯೂಬ್ ವಿಡಿಯೋಸಲ್ಲಿ ನಾನು ಈ ಸಾರಿನ ಹಾಕೊಂಡು ಮೇಕಪ್ ಲುಕ್ಸ್ನ ಕ್ರಿಯೇಟ್ ಮಾಡಿದ್ದೀನಿ ನನಗಿನ್ನೂ ನೆನಪಿದೆ ತುಂಬ ಸಲ ಈ ಸಾರಿನ ಹಾಕೊಂಡಿದ್ದೀನಿ ಸೊ ಈ ಸಾರಿ ಏನಂದರೆ ಈಗಲೂ ನನ್ನ ಹತ್ರ ಇರೋ ಎಷ್ಟೋ ಇದಕ್ಕಿಂತ ಎಕ್ಸ್ಪೆನ್ಸಿವ್ ಸಾರೀಸ್ ಕೂಡ ಕಲರ್ ಇಷ್ಟು ಚೆನ್ನಾಗಿಲ್ಲ ಇದು ಅಷ್ಟು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಸೊ ಇದರಲ್ಲಿ ಆರೆಂಜ್ ಮತ್ತು ಗೋಲ್ಡನ್ ಮತ್ತು ಪಿಂಕ್ ಸರಿ ಬಂದು ಈ ಥರ ಪಿಂಕ್ ಕಲರಲ್ಲಿ ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿದೆ ಆ್ಯಂಡ್ ಕಲರ್ ತುಂಬಾ ರಿಚ್ ಅನಿಸುತ್ತೆ ತುಂಬ ಡಾರ್ಕ್ ಆಗಿ ತುಂಬ ಚೆನ್ನಾಗಿದೆ ಲೈಟ್ ಲೈಟ್ ಎಲ್ಲ ಇಲ್ಲ ಸೊ ಇದಕ್ಕೆ ಬ್ಲೌಸ್ ಬಂದು ಅವಾಗ ಮಗಂಗ್ ವರ್ಕ್ ಈ ಥರ ಎಂಬ್ರಾಯ್ಡರಿ ಎಲ್ಲ ನನಗೇನು ಗೊತ್ತಿರಲಿಲ್ಲ ಅವಾಗ ಈ ಬ್ಲೌಸ್ ಹೊಲಿಸಿದ್ದು ಈ ಥರದ್ದು ಒಂದು ಸ್ಟೋನ್ ಸ್ಟಿಕ್ಕರ್ ಬರುತ್ತಲ್ಲ ನನಗೆ ಇದೇ ದೊಡ್ಡ ವರ್ಕ್ ಅನಿಸ್ಬಿಡಿತ್ತು ಅವಾಗ ಆ ಟೈಮಲ್ಲಿ ಇದನ್ನು ಮಾಡಿಸಿದ್ದು ಬಟ್ ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬಿಕಾಸ್ ಇದು ಬಾರ್ಡರೆಲ್ಲ ತುಂಬ ಗೋಲ್ಡನ್ ಇರೋದ್ರಿಂದ ಅದೇನೋ ಒಂದು ವರ್ಕ್ ಥರ ಫೀಲ್ ಆಗುತ್ತೆ ಇದರ ವರ್ಕ್ ಎಲ್ಲ ಏನೂ ಇಲ್ಲ ಸೊ ಸಿಂಪಲ್ ಆಗಿ ಈ ಥರ ಇದೆ ಅಷ್ಟೇ ನೆಕ್ಸ್ಟ್ ಸ್ಯಾರಿ ಬಂದು ಈ ಯೆಲ್ಲೋ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಸ್ಯಾರಿ ಇದು ನನಗೆ ತೊಗೊಂಡು ಆಲ್ಮೋಸ್ಟ್ ಐ ಥಿಂಕ್ 3-4 ಇಯರ್ಸೇ ಆಯಿತು ಅಂತ ಅನ್ಕೋತೀನಿ ಇದುವರೆಗೂ ಒಂದು ಸಲ ಕೂಡ ಹಾಕೊಂಡಿಲ್ಲ ಇದನ್ನು ಹಾಕೊಳ್ಳೋ ಟೈಮ್ ಕೂಡ ಇನ್ನೂ ಬರ್ತಿಲ್ಲ ಯಾವುದಾದ್ರೂ ಮದುವೆ ಆದರೆ ಹಳದಿ ಫಂಕ್ಷನಲ್ಲಿ ಹಳದಿ ಸ್ಯಾರಿ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಇನ್ನೂ ವೈಟ್ ಮಾಡ್ತಿದ್ದೀನಿ ಬಟ್ ಯಾರು ಕೂಡ ಮದುವೆ ಬಂದಿಲ್ಲ ಸೊ ಇದು ಗ್ರೀನ್ ಕಲರ್ ಬಾರ್ಡರ್ ಇದೆ ಆ್ಯಂಡ್ ಸ್ಯಾರಿದು ಐ ಥಿಂಕ್ ಲೈಟ್ಗೆ ರಿಫ್ಲೆಕ್ಟ್ ಆಗ್ತಿದೆ ಬಟ್ ಸ್ಯಾರಿ ವರ್ಕ್ ಬಂದು ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಜೊತೆಗೆ ಒಂದು ಸ್ಟೋರಿ ಇದೆ ಏನಂದರೆ ಇದನ್ನು ತಂದು ಆಲ್ಮೋಸ್ಟ್ 3 ಇಯರ್ಸ್ ಆಯಿತು ನಾವು ಬಟ್ಟೆ ಅಂಗಡಿಲಿ ಕೂಡ ಇದನ್ನು ಬಿಚ್ಚಿ ನೋಡಲಿಲ್ಲ ತಂದಮೇಲೆ ಕೂಡ ಇದನ್ನು ಬಿಚ್ಚಿ ನೋಡಲಿಲ್ಲ 3 ಇಯರ್ಸ್ ಆದಮೇಲೆ ನಮ್ಮಮ್ಮ ಫಸ್ಟ್ ಟೈಮ್ ಮೊನ್ನೆ ಯಾವುದೋ ಮದುವೆ ಹೋಗೋವಾಗ ಹಾಕ್ಕೊಳ್ಬೇಕಾದ್ರೆ ಗೊತ್ತಾಯಿತು ಈ ಸ್ಯಾರಿ ಲೆಂತ್ ತುಂಬಾ ಕಡಿಮೆ ಇದೆ ತುಂಬ ಚಿಕ್ಕದು ಅಂತ ಕೆಳಗಡೆ ಮಾಡ್ತೀವಲ್ಲ ಅದಕ್ಕೆ ಏನಂತಾರೆ ನೆರಿಗೆ ಅನ್ಕೋತೀನಿ ಓಕೆ ಅದು ತುಂಬಾ ಕಡಿಮೆ ಬರುತ್ತೆ ಒಂದು 4-5 ಕೂಡ ಬರಲ್ಲ ಅನ್ಕೋತೀನಿ ಅದು ತುಂಬ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಟ್ ಇದು ಅಷ್ಟು ಕೂಡ ಬರಲ್ಲ ತುಂಬಾ ಕಡಿಮೆ ಬರುತ್ತೆ ಸೊ ಯಾರಾದರೂ ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರಾ ಅಂದರೆ ಅಲ್ಲೇ ಶಾಪಿಂಗ್ ಮಾಡಬೇಕಾದ್ರೆ ಒಂದ್ಸಲ ಬಿಚ್ಚಿ ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಲೆಂತ್ ಎಷ್ಟಿದೆ ನಿಮಗೆ ಒಂದು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಬಟ್ ಅಪಾರ್ಟ್ ಫ್ರಮ್ ದಟ್ ಈ ಸ್ಯಾರಿ ತುಂಬಾ ಚೆನ್ನಾಗಿದೆ ಸೊ ಈ ಥರ ಇಟ್ಕೊಂಡ್ರೆ ಹಿಂಗೆ ಹಿಡ್ಕೊಂಡ್ರೆ ಲೈಟಿಗೆ ರಿಫ್ಲೆಕ್ಟ್ ಆಗುತ್ತೆ ಹಿಂಗೆ ಹಿಡ್ಕೊಂಡ್ರೆ ಕಾಣಿಸ್ತಿದೆ ಅನ್ಕೋತೀನಿ ಈ ಗೋಲ್ಡನ್ ಕಲರ್ ಚಿಕ್ಕ ಚಿಕ್ಕ ಬುಟಾಸ್ ಎಲ್ಲ ಬಂದಿರೋದು ಅದು ನಂಗೆ ತುಂಬಾ ಇಷ್ಟ ಆ್ಯಂಡ್ ಬ್ಲೌಸ್ ಕೂಡ ಸಾರಿ ವರ್ಕ್ ಕೂಡ ಗ್ರೀನ್ ಕಲರಲ್ಲಿ ತುಂಬಾ ಚೆನ್ನಾಗಿದೆ ಸೊ ಇದೆಲ್ಲ ಗ್ರೀನಲ್ಲಿ ಬಂದಿದೆ ಇದಕ್ಕೆ ಬ್ಲೌಸ್ ಅಮ್ಮ ಹೊಲಿಸ್ಕೊಂಡಿರೋದು ಆ ಟೈಮಲ್ಲಿ ನನಗೇನು ಬೇಕು ಅನಿಸಿಲ್ಲ ಬಟ್ ನಾನು ಒಂದು ಫುಲ್ ಕೆಲಸ ಮಾಡಿದ್ದೇನು ಅಂದರೆ ಮೀಶೋಯಿಂದ ಈ ಬ್ಲೌಸ್ ತರದ್ದೆ ಆ ಟೈಮಲ್ಲಿ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು ಬಟ್ ಇವಾಗ ತುಂಬ ಜಾತ್ರೆ ಅನಿಸುತ್ತೆ ಇದು ಮೀಶೋ ಪ್ರಾಡಕ್ಟ್ ಅಂತ ಹೇಳ್ತಿಲ್ಲ ಬಟ್ ಆ ಟೈಮಲ್ಲಿ ಅಷ್ಟು ನಾಲೆಜ್ ಇರಲಿಲ್ಲ ಸಿಂಪಲ್ ಇದ್ರೆ ಇಲ್ಲ ಈ ನೀಟ್ ಡಿಸೈನ್ ನೀಟಾಗಿದೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದೆಲ್ಲ ಬೀಡ್ಸ್ ಎಲ್ಲ ಸ್ವಲ್ಪ ಫ್ರೀ ಯೆಲ್ಲೋ ಯೆಲ್ಲೋ ಇಶಿ ಈ ಥರ ಇದೆ ಆ್ಯಂಡ್ ಈ ಥರ ಪಾಯಿಂಟ್ಸ್ ಎಲ್ಲ ನಾನು ಈಗ ಜಾತ್ರೆ ಅನಿಸುತ್ತೆ ಬಟ್ ಆ ಟೈಮಲ್ಲಿ ತುಂಬ ಇಷ್ಟ ಆಗಿ ಪರ್ಚೇಸ್ ಮಾಡಿದ್ದು ಓಕೆ ನೆಕ್ಸ್ಟ್ ಸಾರಿ ಬಂದು ಈ ಸಾರಿ ಇದು ನನಗೆ ಈ ಇಲ್ಲಿ ಬಂದಿರೋ ವರ್ಕ್ ಎಲ್ಲನೂ ತುಂಬಾ ಇಷ್ಟ ಇದೆ ಒಂಥರ ಫ್ರೀ ರಿಚ್ ವರ್ಕ್ ಇದೆ ಸೊ ಈ ಸಾರಿ ಪ್ರೈಸ್ ಹೇಳಿಲ್ಲ ಅಂತ ಅನ್ಕೋತೀನಿ ಇದನ್ನು ನಾನು 3,000 ಅವ್ರು ಅರೌಂಡ್ 4,200 ಹೇಳಿದ್ದು ಆ್ಯಂಡ್ ನಮ್ಮಮ್ಮ ಬಾರ್ಗೇನ್ ಮಾಡಿ ಇದನ್ನು 3,800 ಪರ್ಚೇಸ್ ಮಾಡಿದ್ದು 3 ಇಯರ್ಸ್ ಹಿಂದೆ ಆ್ಯಂಡ್ ಈ ಸ್ಯಾರಿ ಬಂದು ಅರೌಂಡ್ 7,000 ಅಂತ ಅನ್ಕೋತೀನಿ ನನ್ನ ಹತ್ರ ಇರೋ ಸೊ ಓಕೆ ಈ ಸ್ಯಾರಿ ಬಂದು 5,800 ಸೊ 5,800 ಇದಾದಮೇಲೆ ನೆಕ್ಸ್ಟ್ ಎಕ್ಸ್ಪೆನ್ಸಿವ್ ಸ್ಯಾರಿ ನನ್ನ ಹತ್ರ ಇರೋ ಬಂದು ಇದೆ ಇದಕ್ಕೆ ಈ ಥರ ಎಲ್ಲ ಇದರಲ್ಲಿ ಮಿಡಲಲ್ಲಿ ಗೋಲ್ಡನ್ನಿಂದ ವರ್ಕ್ ಇದೆ ಅದು ಆಬ್ವಿಯಸ್ಲಿ ಕ್ಯಾಮ್ರಾಲ್ಲಿ ಕಾಣಿಸಲ್ಲ ನಂಗೆ ಗೊತ್ತು ಸೊ ಇದು ಈ ಗ್ರೇ ಅಷ್ಟು ನಂಗೆ ಇಷ್ಟ ಆಗಿಲ್ಲ ಬಿಟ್ಟರೆ ಇದೆಲ್ಲನೂ ತುಂಬಾ ಚೆನ್ನಾಗಿದೆ ಹಾಕೊಂಡಾಗ ನೀಟಾಗಿ ಪ್ಲೇಟಿಂಗ್ ಮಾಡಿ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೊ ಇದಕ್ಕೆ ಗ್ರೇ ಕಲರಲ್ಲಿ ಸರಿಯಾಗಿ ಬಂದಿದೆ ಆ್ಯಂಡ್ ಇದರ ಬ್ಲೌಸ್ ಬಂದು ಸೊ ಇದು ಫುಲ್ ಏನಂತಾರೆ ಅದು ಮಷಿನ್ ವರ್ಕ್ ಅದನ್ನು ಹಾಕ್ಸಿದ್ದೆ ಫುಲ್ ಮಷಿನ್ ಯಾವ್ಯಾವ ಕಲರ್ ಯೂಸ್ ಮಾಡೋಕ್ಕಾಗತ್ತೆ ಅದೆಲ್ಲ ಕಲರ್ ಕೂಡ ಯೂಸ್ ಮಾಡ್ತಾರೆ ಏನಾದರೆ ಇದರಲ್ಲಿ ಪಿಂಕ್ ಇದೆ ಆರೆಂಜ್ ಇದೆ ಸಿಲ್ವರ್ ಇದೆ
ಓಕೆ ಅಷ್ಟೇ ಇದರ ಕಲರ್ ಕಲರ್ಸ್ ಎಲ್ಲ ಇದೆ ಬಟ್ ಏನಂದ್ರೆ ಸಾರಿಲಿ ಕಲರ್ಸ್ ಕಮ್ಮಿ ಇರೋದ್ರಿಂದ ಇವಂತರ ಕಲರ್ಫುಲ್ ಆಗಿರೋದ್ರಿಂದ ಕೊಡೋದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕೊಂಡಿದ್ದೀನಿ ಇದನ್ನ ಕೂಡ ಹಾಕೊಳ್ಳೋ ಟೈಮ್ ಯಾವತ್ತೂ ಬಂದಿಲ್ಲ ಇದರಲ್ಲಿ ಹಾಕೊಂಡಿರೋ ಸಾರೀಸ್ಗಿಂತ ಹಾಕೊಳ್ಳದೆ ಇರೋದೇ ತುಂಬ ಇದೆ ಐ ಡೋಂಟ್ ನೋ ಯಾವಾಗ ಹಾಕೋತೀನಿ ಅಂತ ನಮಗೂ ಕೂಡ ಗೊತ್ತಿಲ್ಲ ಸೊ ಬ್ಲೌಸ್ ಬಂದು ಈ ಥರ ಕಾಣಿಸುತ್ತೆ ಹಿಂದೆ ಎಲ್ಲ ಈ ಥರ ವರ್ಕ್ ಬಂದಿದೆ ಆ್ಯಂಡ್ ಮುಂದೆ ಕೂಡ ಇಷ್ಟು ವರ್ಕ್ ಇದೆ सो वीडियो इतने कंप्लीट आगे ई होप निमेलू इष्ट आगे अंत अंदी इतियो बंद सिल्क सारीज अस्टे तोरसुंत नानकु इष्ट है बट ना कलेक्षन अंत नानिष्टे हाकड़ो बट अम्मन सारीस इन तुम्हें नार्मल जियॉर्जेट अब बट वीडियोली सिल्क सारीज अस्टे तोर्सोनाडियो नं सिल सारीस तुम इष्ट आगते ಹಾಕೊಳ್ಳೋಕ್ಕೂ ಇಷ್ಟ ಪರ್ಚೇಸ್ ಮಾಡೋಕ್ಕೂ ಇಷ್ಟ ಹಾಕೋತೀನೋ ಬಿಡ್ತೀನಿ ಪರ್ಚೇಸ್ ಮಾಡೋವಾಗ್ಲಂತೂ ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ ನನಗೆ ಹಾಗಾಗಿ ಈ 1 ಮಂತ್ ಅಲ್ಲಿ ಈ 1 ಇಯರ್ ಅಲ್ಲಿ ಪರ್ಚೇಸ್ ಮಾಡಿರೋದೇನೆ ತುಂಬಾ ಇದೆ ಮುಂಚೆಯಿಂದ ಪರ್ಚೇಸ್ ಮಾಡಿರೋದಕ್ಕಿಂತ ಈ 1 ಇಯರ್ ಅಲ್ಲೇ ತುಂಬಾ ಪರ್ಚೇಸ್ ಮಾಡಿದ್ದೀನಿ ಸೊ ಐ ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಇನ್ನು ಇದೇ ತರ ಯಾವುದಾದ್ರು ವಿಡಿಯೋ ಸಜೆಷನ್ಸ್ ಇದ್ರೆ ಡಿಫರೆಂಟ್ ಆಗಿ ನೀವು ನನಗೆ ಹೇಳಬಹುದು ನಾನು ಖಂಡಿತ ಮಾಡ್ತೀನಿ ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಆಲ್ ಬೈ ಬೈ